ಅಡಿಕೆ ತೆಂಗು ತೋಟಕ್ಕೆ ಕಿಡಿಗೇಡಿಗಳಿಂದ ಬೆಂಕಿ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಪರಶುರಾಂಪುರ ಸಮೀಪದ ಸಿದ್ದೇಶ್ವರನ ದುರ್ಗ ಗ್ರಾಮದ ಹೊರವಲಯದಲ್ಲಿ ತೆಂಗು ಅಡಿಕೆ ತೋಟಕ್ಕೆ ಯಾರೋ ಕಿಡಿಗೇಡಿಗಳು ಬೆಂಕಿಯನ್ನು ಹಚ್ಚಿದ್ದಾರೆ. ಆ ಬೆಂಕಿ ಹಚ್ಚಿದ ಪರಿಣಾಮವಾಗಿ ಸಂಪೂರ್ಣವಾಗಿ ಸುಟ್ಟು ನಾಶವಾಗಿದೆ. ಸೋಮವಾರ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಈ ಒಂದು ಘಟನೆ ನಡೆದಿರುವಂಥದ್ದು. ಸಿದ್ದೇಶ್ವರ ದುರ್ಗ ಗ್ರಾಮದ ಶಕುತಮ್ಮ ದೇವೇಂದ್ರಪ್ಪ ಅವರ ಸರ್ವೆ ನಂಬರ್ 41 ಎಕರೆ ಜಮೀನಿನಲ್ಲಿ 130 ತೆಂಗು 600 ಅಡಿಕೆ ವಿವಿಧ ಜಾತಿಯ ಮರಗಳ ಇದ್ದವು. ದುರಾದೃಷ್ಟವೆಂಬಂತೆ ಯಾರೋ ಸಹಿಸದ ಕಿಡಿಗೇಡಿಗಳು ಬೆಂಕಿಯನ್ನು ಹಚ್ಚಿದ್ದಾರೆ ಎನ್ನುವಂಥ ಆರೋಪ ಕೇಳಿ ಬಂದಿದೆ. ಸ್ವಲ್ಪ ಹೊತ್ತಿಗೆ ದಟ್ಟಣೆ ಇಡೀ ತೋಟವೆಲ್ಲ ಆ ಒಂದು ಬೆಂಕಿ ಆವರಿಸಿ ಸುಟ್ಟು ಭಸ್ಮವಾಗಿದೆ. ಇನ್ನು ರೈತನ ಫಸಲು ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜಮೀನಿನಲ್ಲಿ ಬೆಂಕಿ ಕಾಣಿಸಿಕೊಂಡಾಗ ಕುರಿಗಾಯಿಗಳು ತೋಟದ ಮಾಲೀಕರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಅವರು ಬರುವಷ್ಟರತ್ತಿಗೆ ಅರ್ಧ ತೋಟ ಸುಟ್ಟಿತ್ತು. ಅನಂತರ ಅಗ್ನಿಶಾಮಕ ದಳದವರು ಸ್ಥಳಕ್ಕೆ ಧಾವಿಸಿ ಬೆಂಕಿಯನ್ನು ಆನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ಈ ದುರ್ಘಟನೆಯ ಪರಿಣಾಮ ಸುಮಾರು 10 ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿ ನಷ್ಟವಾಗಿದೆ ಎಂದು ಅಂದಾಜಿಸಲಾಗಿದೆ. ರೈತ ಕೈ ಸಾಲ ಮಾಡಿಕೊಂಡು ಪೋಷಣೆ ಮಾಡಿಕೊಂಡು ಬಂದಿದ್ದ ತೋಟ ಈಗ ಬೆಂಕಿಗೆ ಆಹುತಿಯಾಗಿದೆ. ಅಲ್ಪ ಸ್ವಲ್ಪ ಮರಗಳು ಮಾತ್ರ ಉಳಿದುಕೊಂಡಿದೆ. ಅವು ಕೂಡ ಬಿಸಿಯ ತಾಪಕ್ಕೆ ಕಮರಿವೆ ಅಂತ ಮಾಲೀಕ ದೇವೇಂದ್ರಪ್ಪ ಅದ ಮಾಡಲನ್ನು ತೋಡಿಕೊಂಡಿದ್ದಾರೆ. ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜೊತೆಗೆ ತಾಲೂಕಿನ ಶಾಸಕರು ನಿಮ್ಮ ನಷ್ಟವನ್ನು ಕಂಡು ಸೂಕ್ತ ಪರಿಹಾರ ನೀಡ್ತೇವೆ ಎನ್ನುವಂಥ ಭರವಸೆಯನ್ನು ಕೂಡ ನೀಡಿದ್ದಾರೆ. ಈ ಬೆಂಕಿ ಅವಘಡದ ಕಿಡಿಗೇಡಿಗಳ ಕೆಲಸವೋ ಅಥವಾ ಪ್ರಕೃತಿ ತಾಪಮಾನವೋ ಅಂತ ತಿಳಿಯದಾಗಿದೆ. ಬುಡಕೆಲ್ಲ ನೋಡ್ಕೊಂಡು ಬುಡಕ ಇಡ್ಕೊಂಡು ಹೋಗಿ ಬ್ಯಾಟ್ರಲ್ಲಿ ಹೋಗಲಲ್ಲ ಹೇಳ್ಕೊಳಪ್ಪ ಈಗ ಇದು ಗೊತ್ತಾಯ್ತು. ಬರ್ರಿ ಬರ್ರಿ ಹಾಕೋಗಣಂದ್ರೆ ಮಣ್ಣಾಕಲ್ಲ ನಂದು ಬಾ ಅಲ್ಗನ್ ಹೋಗ್ಯಪ್ಪಾರು ಇಲ್ಗನ್ ಹೋಗ್ಯಪ್ಪಾರ ನಿನ್ನ ಇಲ್ಲಿ ಲೋಡು ಇಲ್ಲೇನ್ ಜಾಸ್ತಿ ತುರಿಯಲ್ಲಾಗ್ಲಿ ತೆಂಗಿನ ಮರಗಳು ನೋಡಪ್ಪ ಅದು ಅದು ಮರ ನೋಡಲ್ಲ ಹೆಂಗ್ ಉರಿತೈತೆ ಇನ್ನ ಇವಾಗ ಚಳ್ಕೆರೆ ಬಿಟ್ಟವ್ರಂತೆ